ಪ್ರೈಸ್ ಎಷ್ಟು ಹೇಳ್ತೀರಾ ಹೇಳಿ ಸರ್? ಸರ್ ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ ತುಂಬಾ ವೆಲ್ ಪ್ರೈಸ್ ಅಂದ್ರೆ 2,60,000 ಕೊಟ್ಬಿಡ್ತೀವಿ ಸರ್. 2,60,000 ಸರ್? 2,60,000ಕ್ಕೆ 18 ಮಾಡಲ್ ಗಾಡಿ, ಸಿಂಗಲ್ ಓನರ್, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ. 18 ಮಾಡಲ್ ಸರ್? ಹೌದು, ನಮ್ಮ ಹತ್ರ ಬನ್ನಿ, ನಾವು ಕೊಡ್ತೀವಿ. ಚಾಲೆಂಜಿಂಗ್ ಪ್ರೈಸ್ ಇದು ಸರ್. ಇದ್ರದ್ದು ಯಾವ್ದು ಫಿಕ್ಸ್ ಪ್ರೈಸ್ ಅಲ್ವಲ್ಲ ಸರ್ ಇದು? ಸರ್ ನಮ್ದ್ರ ನೋಡಿ, ನೆಗೋಷಿಯಬಲ್ ಅಂದ್ರೆ ಸ್ಲೈಟ್ ನೆಗೋಷಿಯಬಲ್ ಆಗುತ್ತೆ, ಜಾಸ್ತಿ ನೆಗೋಷಿಯಬಲ್ ಹೇಳಲ್ಲ. ದೂರ ದೂರದಿಂದ ಬರ್ತಾರೆ. ಸರಿ ಸರ್, ನಾವೆಲ್ಲ ಜಾಸ್ತಿ ಪ್ರೈಸ್ ಹೇಳಲ್ಲ, ನಿಮ್ಗೆ ನೆಗೋಷಿಯಬಲ್ ಮಾಡೋ ರೀತಿನೂ ಇರಲ್ಲ ಸರ್. ಯಾಕಂದ್ರೆ ಗೂಡ್ಸ್ ಗಾಡಿ ಇಟ್ಟಿರೋರ್ಗೆಲ್ಲ ಅದ್ರ ಬೆಲೆ 100% ಗೊತ್ತಿರುತ್ತೆ. ಪ್ರೈಸ್ಗೆ ಗಾಡಿ ಕಂಡೀಷನ್ ಜಿನ್ಯನ್ ಆಗಿರುತ್ತೆ ಸರ್. ಓಕೆ ಸರ್, ನಮ್ಮ ಹತ್ರ ತಗೊಂಡ್ ಡೈರೆಕ್ಟ್ ದುಡಿಯಕ್ಕೆ ಹೋಗ್ಬೋದು. ಓಕೆ ಸರ್, ಇನ್ನೊಂದು ಸರ್, ನಾವು ಸರ್ ಆ ಪ್ರೈಸ್ ಹೇಳ್ಬಿಡಿ ಸರ್, ಎಷ್ಟಂತ? ಸರ್ 4,00,000 ಹೇಳ್ತೀವಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 3,60,000ಕ್ಕೆ ಈ ಗಾಡಿನ ಕೊಡ್ತೀವಿ. ಸೂಪರ್ ಕಂಡೀಷನ್ ಅಲ್ಲಿ ಇದೆ, ಟಾಪ್ ಎಂಡ್ ಮಾಡಲ್ ಗಾಡಿ. ಫುಲ್ಲಿ ಟಾಪ್ ಎಂಡ್ ಅಲ್ವಾ ಸರ್? ಫುಲ್ಲಿ ಟಾಪ್ ಎಂಡ್. ಸ್ಟೇರಿಂಗ್ ಅಲ್ಲಿ ನಿಮ್ಗೆ ವಾಲ್ಯೂಮ್ ಕಂಟ್ರೋಲ್ ಎಲ್ಲ ಬರ್ತದೆ. ಇದ್ರೆ ದೊಡ್ಡ ಗಾಡಿ ಬೇಕು ಅಂದ್ರೆ ಸರ್ ಇಲ್ಲಿ ಬನ್ನಿ, ತೋರಿಸ್ತೀನಿ ನೋಡಿ. 21 ಮಾಡಲ್ ಗಾಡಿ ಸರ್ ಇದು. ಅಲ್ಟ್ರಾ T16 ಅಂತ ಮಾಡಲ್ ಇದು, ಒಳ್ಳೆ ಗಾಡಿ ಸರ್, ಜಿನ್ಯನ್ ಗಾಡಿ. ಶೋರೂಮ್ ಟೆಸ್ಟ್ ಅಲ್ಲಿ ಗಾಡಿ ಇರುತ್ತೆ ಇದು. ನಿಮ್ಗೆ ಆಟೋ ಇದೆ, ತ್ರೀ ವೀಲರ್ ಎಲೆಕ್ಟ್ರಿಕ್ ಆಟೋ ಇದು, 23 ಮಾಡಲ್. ಸರಿ ಸರ್, 4,00,000 ರೂಪಾಯಿ ಹೊಸ ಅದು ಬೆಲೆ ಇದ್ರದ್ದು. ಬರೀ 2,30,000 ಕೊಡ್ತೀನಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ. ಅದು ಟೈರ್ ಗಿಯರ್ ಎಲ್ಲ ಜಿನ್ಯನ್ ಆಗಿದೆ, ಸಿಂಗಲ್ ಓನರ್ ಗಾಡಿ ಸರ್. ತುಂಬಾ ಕಮ್ಮಿ ಓಡಿರ್ತದೆ, ಲೆಸ್ ಡ್ರೈವ್ ಮಾಡಿರುವಂತ ವೆಹಿಕಲ್. ಸರಿ ಸರ್, ಸಿಂಗಲ್ ಓನರ್ ಗಾಡಿ, 23 ಮಾಡಲ್. ಸರಿ ಸರ್, ಗಾಡಿ ಕಂಡೀಷನ್ ಸೂಪರ್ ಆಗಿದೆ. ಓಕೆ, ಚಾರ್ಜ್ ಹಾಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಸರ್. ಅದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಇವತ್ತು ನಾನು ಹೇಳಿದ್ದೀನಿ, ನಾನು ಒಂದು ಸೆಕೆಂಡ್ ಹ್ಯಾಂಡ್ ಕಮರ್ಷಿಯಲ್ ವೆಹಿಕಲ್ ಶೋರೂಮ್ ಬಂದಿದ್ದೀನಿ. ಈ ಶೋರೂಮ್ ಅಲ್ಲಿ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಯಾರ್ಯಾರೆಲ್ಲ ಕಮರ್ಷಿಯಲ್ ವೆಹಿಕಲ್ಗಳನ್ನ ಹುಡುಕ್ತಾ ಇದ್ದೀರಾ, ಆಮೇಲೆ ಗೂಡ್ಸ್ ಗಾಡಿಗಳನ್ನ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಪ್ರೈಸ್ ಗಳಲ್ಲಿ ನೀವು ಶಾಕ್ ಆಗ್ತೀರಾ. ಶಾಕಿಂಗ್ ಪ್ರೈಸ್ ಅಲ್ಲಿ ಇಲ್ಲಿ ನಿಮ್ಗೆ ಗೂಡ್ಸ್ ವೆಹಿಕಲ್ಗಳೆಲ್ಲ ಸಿಗುತ್ತೆ. ಇವಾಗ ಶೋರೂಮ್ ಅವ್ರ ಇದ್ದಾರೆ, ಶೋರೂಮ್ ಅನ್ನ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಕೇಳೋಣ. ಈಗ EMI ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ಸ್ಗಳನ್ನ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ ಸರ್, ನೀವು ಹೇಗಿದ್ದೀರಾ? ಚೆನ್ನಾಗಿದೆ ಸರ್. ನಿಮ್ಮ ಹೆಸರು ಹೇಳಿ ಸರ್. ಸರ್ ರಾಘವೇಂದ್ರ ಅಂತ ನಮ್ಮ ಹೆಸರು. ಕಾರ್ ಎಕ್ಸ್ಪರ್ಟ್ಗೆ ನಿಮ್ಗೆ ಸ್ವಾಗತ. ಗೂಡ್ಸ್ ಗಾಡಿಗಳು ನಿಮ್ಗೆ ಬೇಕು ಅಂತಂದ್ರೆ ನಮ್ಮ ಹತ್ರ ಬನ್ನಿ, ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಗೂಡ್ಸ್ ಗಾಡಿಗಳು ಸಿಗುತ್ತೆ. ಅವ್ರು ಹೇಳ್ದಂಗೆ ತುಂಬಾ ಕಡಿಮೆ ಬೆಲೆ. ಇವಾಗ ನೀವು, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ನೋಡ್ಬೋದು ಪ್ರೈಸ್ಗಳನ್ನ, ತುಂಬಾ ಕಡಿಮೆ ಬೆಲೆ ಇರುತ್ತೆ. ಸರ್ ಕಂಟಿನ್ಯೂ ಮಾಡಿ ಸರ್. ಹಂಗೆ EMI ಬಗ್ಗೆ ಹೇಳಿ ಸರ್. ಸರ್ EMI ನಾವು ಯಾವ್ದೋ ಕರ್ನಾಟಕದಲ್ಲಿ ಎಲ್ಲೇ ಇದ್ರು ನಾವು EMI ಮಾಡಿಸ್ಕೊಡ್ತೀವಿ ಅವ್ರಿಗೆ. ಬರ್ಲಿ, ನಮ್ಮ ಹತ್ರ ಗಾಡಿಗಳು ನೋಡ್ಲಿ. ನಮ್ ಗೂಡ್ಸ್ ಗಾಡಿಗಳು ಸುಮಾರು ಗಾಡಿಗಳು ಇರ್ತವೆ ನಮ್ಮ ಹತ್ರ, ಎಲ್ಲಾ ತರ ವೆರೈಟಿ ಗಾಡೀಸ್ ಇರ್ತವೆ. ಇಂಟ್ರಾ V30 ಇರ್ಬೋದು, ಅಶೋಕ್ ಲೇಲ್ಯಾಂಡ್, ಬುಲೆರೋ, ಯೋಧ, ಇನ್ನು ದೊಡ್ಡ ದೊಡ್ಡ ಗಾಡಿಗಳು ಇರ್ತವೆ. ನಿಮ್ಗೆ ಯಾವ್ದು ವಿಡಿಯೋ, ಯಾವ್ದೇ ಒಂದು ಗಾಡಿಗಳು ಬೇಕಾದ್ರೂ ನಮ್ಮ ಹತ್ರ ಬನ್ನಿ, ಸಿಗುತ್ತೆ. ಪ್ಲಸ್ ನಮ್ಮ ಹತ್ರ ಒಬ್ರು ಕಸ್ಟಮರ್ ತಗೊಂಡಿದ್ದವ್ರು, ನಮ್ಮ ಇದಕ್ಕೆ ಮುಂಚೆ ಗಾಡಿ ತಗೊಂಡಿರೋ ಕಸ್ಟಮರ್ ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಅವ್ರ ಕಡೆಯಿಂದಾನೆ ಫೀಡ್ಬ್ಯಾಕ್ ತಗೊಳ್ಳಿ. ಹಾಗೇನೋ ಇಲ್ಲೊಬ್ರು ಕಸ್ಟಮರ್ ಒಂದು ಗಾಡಿ ತಗೊಂಡೋಗಿದಾರಂತೆ ನೆನ್ನೆ ಮೊನ್ನೆ, ಸೊ ಅವ್ರ ಫೀಡ್ಬ್ಯಾಕ್ ಆಗಿದೆ ಅಂತ ಕೇಳೋಣ. ಹಾಗೆ ನೀವು ಬನ್ನಿ ಸರ್. ಮತ್ತೊಮ್ಮೆ ನಿಮ್ಗೆ ನಮ್ ಕಾರ್ ಎಕ್ಸ್ಪರ್ಟ್ ಗೆ ಸ್ವಾಗತ. ನಮ್ಮ ಹತ್ರ ಒಂದ್ ಗಾಡಿ ತಗೊಂಡೋಗಿದ್ರು ನಮ್ ಸ್ನೇಹಿತರು, ಹೋದ್ಸಲ ನಮ್ಮ ಹತ್ರ ಗಾಡಿ ತಗೊಂಡೋಗಿದ್ರು, ಇನ್ನೊಂದ್ಸಲ ಅವ್ರು ಇವ್ರಿಗೆ ಬೇಕು ಅಂತ ಗಾಡಿ ತಗೊಳಕ್ ಬಂದಿದ್ದಾರೆ. ಸರ್ ನಿಮ್ಗೆ ಫೀಡ್ಬ್ಯಾಕ್ ಹೇಳಿ, ನಮ್ಮ ಹತ್ರ ಗಾಡಿ ತಗೊಂಡು ನಿಮ್ಗೆ ಖುಷಿ ಆಯ್ತು, ಯಾವ ರೀತಿ ಅಂತ ನೀವೇ ಹೇಳಿದ್ದು ತಿಳಿಸ್ಕೊಟ್ಬಿಡಿ. ಗಾಡಿ ಒಂದ್ ತಗೊಂಡು ಒಂದ್ ವಾರ ಆಯ್ತು, ನನ್ನಕ್ಕೆ ತಗೊಂಡೋಗಿದೆ. ಗಾಡಿ ಎಲ್ಲ ಚೆನ್ನಾಗಿರುತ್ತೆ, ಪ್ರೈಸ್ ಅಲ್ಲಿ ಕಮ್ಮಿ ಮಾಡಿ ಕೊಡ್ತಾರೆ ಎಲ್ಲ ಕಡೆನು, ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನೊಂದ್ ಗಾಡಿ ನೋಡಿದೆ, ಈಗ ತಗೊಳಕ್ಕೆ ಬಂದಿದ್ದೀನಿ. ಚೆನ್ನಾಗಿದೆ, ಬನ್ನಿ, ಬಂದು ಒಂದ್ಸತಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ನಮ್ ಬಜೆಟ್ ಅಲ್ಲಿ ಅವ್ರು ಮಾಡ್ಕೊಡ್ತಾರೆ. ಸ್ನೇಹಿತರೆ, ನೀವೇ ಕೇಳ್ದಂಗೆ ನಮ್ ಸ್ನೇಹಿತರು ಆಲ್ರೆಡಿ ಒಂದ್ ಗಾಡಿ ನಮ್ಮ ಹತ್ರ ತಗೊಂಡಿದ್ರು. ನಮಗೆ ನಂಬಿಕೆ ಅಂದ್ರೇನೆ ಕಾರ್ ಎಕ್ಸ್ಪರ್ಟ್ ಅಂತ. ಗೂಡ್ಸ್ ಗಾಡಿ ನಿಮ್ಗೆ ಯಾವ್ದೇ ರೀತಿ ಕಮರ್ಷಿಯಲ್ ವೆಹಿಕಲ್ ಬೇಕು ಅಂದ್ರೆ ಕರೆ ಮಾಡಿ, ನಮ್ಮ ಹತ್ರ ಎಲ್ಲಾ ರೀತಿ ಗಾಡಿ ಸಿಗುತ್ತೆ, ಜಿನ್ಯನ್ ಅಂಡ್ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸರ್ ಇಷ್ಟೊಂದು ಗೂಡ್ಸ್ ವೆಹಿಕಲ್ಸ್ ಇದೆ, ಸೊ ಯಾರು ತಗೋಬೇಕಂತ ಬಂದ್ರೆ ಎಕ್ಸಾಕ್ಟ್ ಲೊಕೇಶನ್ ಹೇಳಿ ಸರ್ ಇದ್ರದ್ದು? ಸರ್ ನಮ್ಮ ಹತ್ರ ನೋಡಿ ಕಾರ್ ಎಕ್ಸ್ಪರ್ಟ್, ನೀವು ಗೂಗಲ್ ಅಲ್ಲಿ ಹೊಡಿರಿ ಬೇಕಾದ್ರೆ ಗೂಗಲ್ ಅಲ್ಲಿ ಹೊಡಿಬಹುದು. ಕೆಂಗೇರಿ ಉಪನಗರ ಸರ್, ಸಿರ್ಕೆ ಅಪಾರ್ಟ್ಮೆಂಟ್ ಇಂದ ವಿಶ್ವೇಶ್ವರ ಲೇಔಟ್, 100 ಫೀಟ್ ರೋಡ್ ಅಲ್ಲಿ ಬಂದ್ರೆ ನಿಮ್ಗೆ ಕಾರ್ ಎಕ್ಸ್ಪರ್ಟ್ ಅಂತ ಬೋರ್ಡ್ ಕಾಣುತ್ತೆ. ಸರ್ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಗಾಡಿ ಬೇಕು ಅಂದ್ರೆ ಕಾರ್ ಎಕ್ಸ್ಪರ್ಟ್ ಬನ್ನಿ. ನಮ್ ಕಂಪನಿನ ಫೈನಾನ್ಸ್ ಮಾಡುತ್ತೆ, ನಮ್ ಕಂಪನಿನ ಇನ್ಸೂರೆನ್ಸ್ ಮಾಡುತ್ತೆ, ನಮ್ ಕಂಪನಿ ಸೇಲ್ ಮಾಡುತ್ತೆ ಸರ್. 100% ಜಿನಿಯನ್ ವೆಹಿಕಲ್ ಬೇಕು ಅಂದ್ರೆ ನಮ್ಮ ಹತ್ರ ಬನ್ನಿ.
ಓಕೆ ಸರ್, ಥ್ಯಾಂಕ್ ಯು. ಬಜೆಟ್ ಅಲ್ಲಿ ಗೂಡ್ಸ್ ಗಾಡಿಗಳನ್ನ ಯಾರ್ಯಾರು ನೋಡ್ತಿದ್ದಾರೆ ಸರ್, ಅವ್ರಿಗೆ ಕಡಿಮೆ ಬಜೆಟ್ ಅಲ್ಲಿ ನಿಮ್ಮ ಶೋರೂಮ್ ಅಲ್ಲಿ ಯಾವ ವೆಹಿಕಲ್ ಇದೆ ಸರ್ ಇವಾಗ? ಸರ್, ನಿಮ್ಗೆ ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ಒಂದ್ ಗಾಡಿ ಬೇಕು ಅಂದ್ರೆ ಬನ್ನಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಮಹೇಂದ್ರ ಸುಪ್ರೋ ಅಂತ, ಓಕೆ, ಸಿ ಎನ್ ಜಿ ಗಾಡಿ ಇದಾಗಿರುತ್ತೆ. ಸರಿ ಸರ್, ಈ ಗಾಡಿ ನೋಡ್ತಾ ಇರ್ಬೋದು ನೀವು, ಬೆಸ್ಟ್ ಪ್ರೈಸ್ ಗೆ ಗಾಡಿ ಕೊಡ್ತೀವಿ ಸರ್ ನಿಮ್ಗೆ. ಸರಿ ಸರ್, ಓನರ್ ಹೇಳಿ ಸರ್ ಇದು. ಸರ್, ಇದು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಓಕೆ, ಗಾಡಿ ಮಾತ್ರ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಸರ್. ಸಿ ಎನ್ ಜಿ ಗಾಡಿ ಇದು, ಡಬಲ್ ಟ್ಯಾಂಕ್ ಬರುತ್ತೆ ಸರ್, ಈ ಡಬಲ್ ಟ್ಯಾಂಕ್ ಬರುತ್ತೆ. ಓಕೆ ಸರ್, ಇದು ಪ್ರೈಸ್ ಎಷ್ಟು ಹೇಳ್ತೀರ ಹೇಳಿ ಸರ್? ಸರ್, ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ ತುಂಬಾ ವೆಲ್ ಪ್ರೈಸ್ ಅಂದ್ರೆ 260,000 ಕೊಟ್ಬಿಡ್ತೀವಿ ಸರ್. 260,000 ಸರ್? 260,000ಕ್ಕೆ 18 ಮಾಡ್ಲು ಗಾಡಿ ಸಿಂಗಲ್ ಓನರ್, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ. 18 ಮಾಡ್ಲು ಸರ್? ಯಾವುದು, ನಮ್ಮ ಹತ್ರ ಬನ್ನಿ, ನಾವು ಕೊಡ್ತೀವಿ. ಚಾಲೆಂಜಿಂಗ್ ಪ್ರೈಸ್ ಇದು ಸರ್. ಇದ್ರ ಲೋನ್ ಎಲ್ಲ ಆಗುತ್ತೆ ಸರ್? ಸರ್, ಇದ್ರದ್ದು ಲೋನು ಆಗುತ್ತೆ, ಕಸ್ಟಮರ್ ಜಿನಿಯನ್ ಆಗಿದ್ರೆ. ಓಕೆ, 2 ಲಕ್ಷ ಅವ್ರಿಗೆ ಲೋನ್ ಆಗುತ್ತೆ ಸರ್. 2 ಲಕ್ಷ ಲೋನ್ ಆಗುತ್ತೆ, ಕಸ್ಟಮರ್ ಜಿನಿಯನ್ ಇರಬೇಕು. ಓಕೆ ಸರ್. ಸರ್, ಹಂಗೆ ಇಂಟೀರಿಯರ್ ಹೇಳಿ ಸರ್ ಇದ್ರದ್ದು. ಬನ್ನಿ, ಇದ್ರ ಇಂಟೀರಿಯರ್ ತೋರಿಸ್ತೀನಿ. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಇಂಟೀರಿಯರ್, ನೀವು ನೋಡ್ತಾ ಇರ್ಬೋದು. ಓಕೆ ಸರ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ, ಕಂಪ್ನಿಯಿಂದ ಬರೋ ತರ ಇದೆ ಇಂಟೀರಿಯರ್, ಎಲ್ಲ ನೀಟ್ ಅಂಡ್ ಕ್ಲೀನ್ ಆಗಿದೆ. ಸರಿ ಸರ್. ಸರ್, ಹಂಗೆ ಟೈರ್ ಕಂಡೀಷನ್ ಹೇಳಿ ಸರ್. ಸರ್, ಟೈರ್ ಓಡುತ್ತೆ, ಕಂಡೀಷನ್ ಚೆನ್ನಾಗಿದೆ, ಟೈರ್ ಲೆಕ್ಕಾಚಾರಕ್ಕೆ ಓಡುತ್ತೆ ಸರ್. ಕಮ್ಮಿ ಬಜೆಟ್ ಗಾಡಿ ಆಗಿರೋದ್ರಿಂದ ಬಾಡಿನೂ ನೋಡ್ಬೋದು, ಹೆವಿ ಬಾಡಿ ಇದು. ಓಕೆ ಸರ್, ಹೆವಿ ಬಾಡಿ ಇರುತ್ತೆ. ಬೆಸ್ಟ್ ಪ್ರೈಸ್ ಸರ್ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇದಕ್ಕೆ ಬರೀ 260,000 ಈ ಗಾಡಿನ ನಿಮ್ ವ್ಯೂವರ್ಸ್ ಗೆ ಕೊಡ್ತೀವಿ ನಾವು. ಸರ್, 260,000 ಕಮ್ಮಿ ಬಜೆಟ್, ಕಡಿಮೆ ಬಜೆಟ್ ಅಲ್ಲಿ ಯಾರು ಗೂಡ್ಸ್ ವೆಹಿಕಲ್ ನೋಡಿದ್ರೆ 260,000 ಅಂತ ಹೇಳ್ತಾರೆ. ಹೌದು. ಸೊ ಇನ್ನು ಕಡಿಮೆ ಆಗ್ಬೋದು ಬಂದ್ರೆ ಕುತ್ಕೊಂಡು ಮಾತಾಡಿದ್ರೆ. ಸರ್, ಇದ್ರಲ್ಲಿ ಏನಂದ್ರೆ ಡಬಲ್ ಟ್ಯಾಂಕ್ ಸಿ ಎನ್ ಜಿ ಬರುತ್ತೆ, ಬಹುಮಟ್ಟಿಗೆ ಸಿ ಎನ್ ಜಿ ನೀವು ನೋಡ್ಬೋದು, ಒಳ್ಳೆ ಮೈಲೇಜ್ ಬರುವಂತ ಗಾಡಿ ಇದು. ಸರಿ ಸರ್, 2 ಟ್ಯಾಂಕ್ ಫಿಲ್ ಮಾಡ್ಕೊಂಡು ಆರಾಮಾಗಿ 200 ಕಿಲೋಮೀಟರ್ ಓಡಾಡ್ಕೊಂಡು ಆರಾಮಾಗಿ. ಸರ್, ಇದು ಮೈಲೇಜ್ ಸರ್ ಇದ್ರದ್ದು ಈಗ? ಇದ್ರದ್ದು ಒಂದು 20+ ಬರುತ್ತೆ ಸರ್, 20+ ಬರುತ್ತೆ. ಸಿ ಎನ್ ಜಿ ಅಂದ್ರೆ 20+ ಬರುತ್ತೆ ಸರ್ ಮೈಲೇಜ್. ಸರಿ ಸರ್, ಓಕೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಂಟೈನರ್ ಆಟೋ ಇದೆ, 3-ವೀಲರ್ ಎಲೆಕ್ಟ್ರಿಕ್ ಆಟೋ ಇದು, 23 ಮಾಡೆಲ್. ಸರಿ ಸರ್, 4 ಲಕ್ಷ ರೂಪಾಯಿ ಹೊಸದು ಬೆಲೆ ಇದ್ರದ್ದು. ಹಾ ಸರ್, ಬರೀ 2,30,000 ಕೊಡ್ತೀನಿ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ. ಅದು ಸಿಂಗಲ್ ಗಿಯರ್ ಎಲ್ಲ ಜಿನ್ಯನ್ ಆಗಿದೆ, ಸಿಂಗಲ್ ಓನರ್ ಗಾಡಿ. ಹಾ ಸರ್, ತುಂಬಾ ಕಮ್ಮಿ ಓಡಿರ್ತದೆ, ಲೆಸ್ ಡ್ರೈವ್ ಮಾಡಿರುವಂತ ವೆಹಿಕಲ್. ಸರಿ ಸರ್, ಕಂಟೈನರ್ ಇದೆ ಗಾಡಿ ಒಳಗಡೆ. ಓಕೆ ಸರ್. 2,30,000 ಸರ್, 750 ಕೆಜಿ ಸರ್ ಇದು ಎಳಿಯುತ್ತೆ. 750 ಕೆಜಿ, 3 ಅವರ್ ಚಾರ್ಜ್ ಮಾಡಿ 100 ಕಿಲೋಮೀಟರ್ ಓಡಾಡಿ. 3 ಅವರ್ ಚಾರ್ಜ್, 100 ಕಿಲೋಮೀಟರ್ ಓಡಾಡಿ. ವಿತೌಟ್ ಮೇಂಟೆನೆನ್ಸ್ ಸರ್ ಇದು. ಬೇಂಡ್ ಏನ್ ಆಯಿಲ್ ಚೇಂಜ್ ಎಲ್ಲ ಏನು ಬರಲ್ಲ ಸರ್. 0 ಮೇಂಟೆನೆನ್ಸ್ ಸರ್, ಸೇಮ್ ಮೊಬೈಲ್ ಇದ್ದಂಗೆ ಚಾರ್ಜ್ ಹೋಲ್ಡ್ ಮಾಡ್ಕೊಳ್ಳಿ. ಓಕೆ ಸರ್. ಸರ್, ಹಂಗೆ ನೆಕ್ಸ್ಟ್ ಇನ್ನೊಂದು ಇದೆ ಅಂದ್ರಲ್ಲ ಸರ್? ಸರ್, ಇನ್ನೊಂದು ಆಟೋ ಇದೆ, ಇದರಲ್ಲಿ ಒಂದು 250 ಕೆಜಿ ಕೆಪಾಸಿಟಿ ಜಾಸ್ತಿ ಹಿಡಿಯುತ್ತೆ. ಇದಕ್ಕೆ ಕಂಟೈನರ್ ಬಾಡಿ ನೀವು ನೋಡ್ತಾ ಇರ್ಬೋದು. ಬಟ್ ಇದ್ರದ್ದು ಪ್ರೈಸ್ ಬಂದು 4.5 ಲಕ್ಷ ಇದೆ ಹೊಸದು. ಸರಿ ಸರ್, 3.5 ಲಕ್ಷ, 3,60,000 ಗಾಡಿ ಕೊಡ್ತೀವಿ. ಇದ್ರದ್ದು ಟೈರ್ ಎಲ್ಲ ನೋಡ್ತಾ ಇರ್ಬೋದು, ಜಿನ್ಯನ್ ಆಗಿದೆ. ಸರ್, ಮಾಡೆಲ್ ಸರ್ ಇದು? ಸರ್, ಇದು 23 ಮಾಡೆಲ್. ಇದು ಸಿಂಗಲ್ ಓನರ್? ಎಲ್ಲ ಹೊಸ ಮಾಡೆಲ್ಗಳು. ಓಕೆ, ಸಿಂಗಲ್ ಓನರ್ ಗಾಡಿ, 23 ಮಾಡೆಲ್. ಸರಿ ಸರ್, ಗಾಡಿ ಕಂಡೀಷನ್ ಸೂಪರ್ ಆಗಿದೆ. ಓಕೆ, ಚಾರ್ಜ್ ಹಾಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಸರ್, ಅದಕ್ಕಿಂತ ಇದು 250 ಕೆಜಿ ಜಾಸ್ತಿ ಹಿಡಿಯುತ್ತೆ. ಸರಿ ಸರ್, ಇದು ಕಂಟೈನರ್ ಬಾಡಿ, ಏನು ಮಾಡ್ಸಂಗಿಲ್ಲ, ನೀವು ತಗೊಳ್ಳಿ, ಸೀದಾ ಚಾರ್ಜ್ ಹಾಕಿ ಮೊಬೈಲ್ ತರ ಯೂಸ್ ಮಾಡಿ. ಸರಿ ಸರ್, ಓಕೆ. ಸರ್, ನೆಕ್ಸ್ಟ್ ವೆಹಿಕಲ್ ನೀವು ನೋಡ್ತಾ ಇರ್ಬೋದು, ಬುಲೆರೋ ಪಿಕಪ್ ಇದು. ಈ ಗಾಡಿ ನೋಡಿ ಹೇಗಿದೆ ಅಂತೇಳಿ, ನ್ಯೂ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಟೈರ್ಸ್ ಗಳೆಲ್ಲ ನೋಡಿ, ಶೋರೂಮ್ ಇಂದ ಬಂದಿರೋ ಟೈರ್ಸ್. ಬಾಡಿ ನೋಡ್ತಾ ಇರ್ಬೋದು ನೀವು, ಬಾಡಿ ತೋರಿಸಿ, ಇಂಟೀರಿಯರ್ ತೋರಿಸಿ, ಗಾಡಿ ಹೆಂಗಿದೆ ಅಂತೇಳಿ. ಸೂಪರ್ ಆಗಿದೆ ಸರ್, 22 ಮಾಡ್ಲು ಗಾಡಿ ಇದು. ಸರಿ ಸರ್, ಬರೀ 53,000 ಓಡಿರುತ್ತೆ ಸರ್ ಗಾಡಿ ಇದು. ಬರೀ 53,000? 53,000 ನೋಡಿ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಸರ್, ಇಂಟೀರಿಯರ್ ಸರ್ ಇದು? ಇಂಟೀರಿಯರ್ ಎಲ್ಲ ನೋಡಿ ಹೆಂಗಿದೆ, ಸೂಪರ್ ಆಗಿದೆ ಇಂಟೀರಿಯರ್ ಎಲ್ಲ. ಸರ್, ಪವರ್ ಸ್ಟೇರಿಂಗ್ ಬರುತ್ತಲ್ವಾ? ಹೌದು, ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿ ಇದು. ಬುಲೆರೋ ಪಿಕಪ್ ಸರ್ ಇದು. ಬುಲೆರೋ ತೋರಿಸಿ ಸಾಕು ನೀವು, ಬುಲೆರೋ ಪಿಕಪ್ ಅಂತ. ಈ ಗಾಡಿ ಅವರು ಫುಲ್ ಆಸೆ ಪಡುವಂತ ಗಾಡಿ ಇದು, ಬುಲೆರೋ ಪಿಕಪ್. ಓಕೆ ಸರ್. ಸರ್, ಈ ಗಾಡಿ ಪ್ರೈಸ್ ನಿಮ್ಗೆ ಬಂದು 7,20,000 ಆಗುತ್ತೆ. ಸರಿ ಸರ್, ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಗಾಡಿ. ಯಾರಾದ್ರೂ ಬೇಕು ಅಂದವರು ಬೇಗ ಬೇಗ ಕರೆ ಮಾಡಿ. ಸೊ ಬೇಗ ವಿಸಿಟ್ ಕೊಡಿ. ಗಾಡಿ ಮಾತ್ರ ನಾನು ಇಲ್ಲಿ ರಿಯಲ್ ಆಗಿ ನೋಡ್ತಿದ್ದೀನಲ್ಲ ವಿಡಿಯೋದಲ್ಲಿ, ಅನ್ಕೊಬಿಡಿ ರಿಯಲ್ ಆಗಿ ನೋಡ್ತಿದ್ದೀನಿ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ, ಟೈರ್ ಕೂಡ ನೀವು ನೋಡಬಹುದು, ಹೊಸ ಟೈರ್ಸ್ ಇದೆ. 4-4 ಹೊಸ ಟೈರ್ ಅಲ್ಲ, 4-4 ಶೋರೂಮ್ ಇಂದ ಬಂದಿರೋ ಟೈರ್ ಗಳು ಸರ್ ಇದು. ಸೊ 4 ಟೈರ್ ಎಲ್ಲ ಹೊಸದಿದೆ. ಸೊ ಯಾರು ಇಂಟ್ರೆಸ್ಟ್ ಇರೋ ಬೇಗ ಬೇಗ ಬಂದ್ಬಿಟ್ಟು ವಿಸಿಟ್ ಮಾಡಿ. ಆಮೇಲೆ ಗಾಡಿ ಸೇಲ್ ಆದ್ಮೇಲೆ ಸರ್ ಅದು ಗಾಡಿ ಇತ್ತು ಅಂತ ಕಾಲ್ ಮಾಡಿದ್ರೆ ಸೊ ಇದಾಗಲ್ಲ ಸರ್. ಬೈ ಚಾನ್ಸ್ ಗಾಡಿ ಸೇಲ್ ಆಯ್ತು ಸರ್? ಇನ್ನೊಂದು ನಮ್ಮ ಹತ್ರ ಗಾಡಿಗಳು ಬರ್ತಾನೆ ಇರ್ತವೆ ಸರ್. ಒಂದ್ ಗಾಡಿ ಹೋದ್ಮೇಲೆ ಇನ್ನೊಂದ್ ಗಾಡಿ ಬರುತ್ತೆ. ನಮ್ಮ ಹತ್ರ ಇನ್ನೂ ಗೋಡನ್ ಅಲ್ಲಿ ಇನ್ನೂ 10-20 ಗಾಡಿಗಳಿದ್ದಾವೆ. ನಮ್ಮ ಹತ್ರ ಗಾಡಿಗಳು ಬರ್ತಾ ಇರ್ತವೆ. ಸೊ ಈ ಗಾಡಿ ಇಷ್ಟಪಡೋರು ಇದ್ರೆ ಬೇಗ ಬನ್ನಿ. ಬೈ ಚಾನ್ಸ್ ಗಾಡಿ ಸೇಲ್ ಆದ್ರೂ ಕೂಡ ಮತ್ತೆ ಬೇರೆ ಗಾಡಿ ತರಿಸ್ಕೊಡ್ತಾರಂತೆ ಸರ್. ನೆಕ್ಸ್ಟ್ ಸರ್, ಇನ್ನೊಂದ್ ಗಾಡಿ ನೋಡ್ತಾ ಇರ್ಬೋದು, ಅಶೋಕ್ ಲೈಲ್ಯಾಂಡ್ 22 ಮಾಡೆಲ್ ಗಾಡಿ ಇದು. ಸರ್, ಇದು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಗಾಡಿ ಸೂಪರ್ ಆಗಿದೆ, ಕಂಡೀಷನ್ ತೋರಿಸಿ, ವಿತ್ ಬಾಡಿ ಇರೋದ್ ಗಾಡಿ ಇದು. 5 ವೋಲ್ಟ್ ದೋಸ್ ಪ್ಲಸ್ ಅಂತಾರೆ ಇದನ್ನ. ಸರಿ ಸರ್, 70,000 ಕಿಲೋಮೀಟರ್ ಓಡಿದೆ ಗಾಡಿ ಇದು. 20,000 ಓಡಿದೆ ಸರ್ ಇದು? 70,000 ಕಿಲೋಮೀಟರ್ ಓಡಿದೆ. ಟೈರ್ ಎಲ್ಲ ನೋಡ್ತಾ ಇರ್ಬೋದು, ಒಳ್ಳೆ ಜಿನ್ಯನ್ ಕಂಡೀಷನ್ ಅಲ್ಲಿ ಇದೆ ಸರ್. ಟೈರ್ ಎಲ್ಲ ಹೊಸದಿದೆ ಸರ್? ಸೂಪರ್ ಆಗಿದೆ ಸರ್, ಬರೀ ತಗೊಂಡು ನೀವು ದುಡಿಯಕ್ ಹೋಗ್ಬೇಕಷ್ಟೇ ಸರ್. ಇಂಟೀರಿಯರ್ ಚೆನ್ನಾಗಿದೆ ಸರ್? ಇಂಟೀರಿಯರ್ ಎಲ್ಲ ಸೂಪರ್ ಆಗಿದೆ ಸರ್.
ಓಕೆ ಸರ್, ಇದು ಪವರ್ ಸ್ಟೇರಿಂಗ್ ಅಲ್ವಾ? ಹೌದೌದು ಸರ್, ಇದು ಪವರ್ ಸ್ಟೇರಿಂಗ್, ಎಲ್ಲ ಆಲ್ಮೋಸ್ಟ್ ಪವರ್ ಸ್ಟೇರಿಂಗ್ ಬರ್ತದೆ ಸರ್, ಈಗೆಲ್ಲ ಗಾಡಿಗಳು ಪವರ್ ಸ್ಟೇರಿಂಗ್ ಬರ್ತದೆ. ಇನ್ನೊಂದು ನೋಡ್ತಾ ಇರ್ಬೋದು ನೆಕ್ಸ್ಟ್ ನಮ್ಮತ್ತ ಇದೆ ಸರ್, ಇದು ನಿಮ್ಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ, 680,000 ಕೊಡ್ತೀವಿ ಸರ್ ಗಾಡಿ. ಇದು 680,000 ಕೊಡ್ತೀವಿ ಸರ್, 22 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಸರ್. ಇದ್ರದ್ದು ಇವಾಗ ಹೇಳ್ತಿರೋದು ಯಾವ್ದು ಫಿಕ್ಸ್ ಪ್ರೈಸ್ ಅಲ್ವಲ್ಲ ಸರ್ ಇದು? ಸರ್ ನಮ್ದ್ರ ನೋಡಿ ನೆಗೋಷಿಯಬಲ್ ಅಂದ್ರೆ ಸ್ಲೈಟ್ ನೆಗೋಷಿಯಬಲ್ ಆಗುತ್ತೆ ಸರ್, ಜಾಸ್ತಿ ನೆಗೋಷಿಯಬಲ್ ಹೇಳಲ್ಲ, ಯಾಕಂದ್ರೆ ದೂರ ದೂರದಿಂದ ಬರ್ತಾರೆ. ಸರಿ ಸರ್, ನಾವೆಲ್ಲ ಜಾಸ್ತಿ ಪ್ರೈಸ್ ಹೇಳಲ್ಲ, ನಿಮ್ಗೆ ನೆಗೋಷಿಯಬಲ್ ಮಾಡೋ ರೀತಿನೂ ಇರಲ್ಲ ಸರ್. ಯಾಕಂದ್ರೆ ಗೂಡ್ಸ್ ಗಾಡಿ ಇಟ್ಟಿರೋರ್ಗೆಲ್ಲ ಅದ್ರ ಬೆಲೆ 100% ಗೊತ್ತಿರುತ್ತೆ. ಗಾಡಿ ಕಂಡೀಷನ್ ಜಿನ್ಯನ್ ಆಗಿರುತ್ತೆ ಸರ್. ಓಕೆ ಸರ್, ನಮ್ಮ ತಗೊಂಡ್ ಡೈರೆಕ್ಟ್ ದುಡಿಯಕ್ಕೆ ಹೋಗ್ಬೋದು. ಓಕೆ ಸರ್, ಇನ್ನೊಂದ್ ಗಾಡಿ ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತೇಳಿ, 20 ಮಾಡೆಲ್ ಗಾಡಿ ಇದು. ಓಕೆ ಸರ್, ಹೆವಿ ಬಾಡಿ ಇರುತ್ತೆ ಅಶೋಕ್ ಲೈಲ್ಯಾಂಡ್ ಅಲ್ಲಿ, ಜಾಸ್ತಿ ಹೆವಿ ಲೋಡ್ ಹೊಡಿಯೋರ್ಗೆ ಗಾಡಿ ಇದು, ನೀವು ನೋಡ್ತಾ ಇರ್ಬೋದು. ಈ ಗಾಡಿ ಬಂದು ನಿಮ್ಗೆ 620,000 ಆಗುತ್ತೆ, 46,000 ಕಿಲೋಮೀಟರ್ ಓಡಿದೆ. 46,000 ಓಡಿ ಸರ್ ಇದು? ಹೌದು ಸರ್. ಇದ್ರ ಕೆಪಾಸಿಟಿ ಸರ್, ಲೋಡ್ ಕೆಪಾಸಿಟಿ ಸರ್? ಇದ್ರದ್ದು ಲೋಡ್ ಕೆಪಾಸಿಟಿ ಶೋರೂಮ್ ಇಂದ ಕೊಡೋದು 1.4 ಕೊಡ್ತಾರೆ ಸರ್. ಬಟ್ ಈ ಗಾಡಿಗೆ ಲೋಡ್ ಹೊಡೆಯೋರೆಲ್ಲಾನು ಅಶೋಕ್ ಲೈಲ್ಯಾಂಡ್ ತಗೊಳೋದೇ ಆಕ್ಚುಲಿ ಲೋಡ್ ಹೊಡಿಬೇಕಂತ, ಹೆವಿ ಲೋಡ್ ಅಂತ. ಯಾಕಂದ್ರೆ ಗಾಡಿಗಳು ತುಂಬಾ ಹೆವಿ ಇರ್ತವೆ ಗಾಡಿಗಳು. ಸರಿ ಸರ್. ಸರ್ ಇದು ಆರಾಮಾಗಿ 2.5-3 ಟನ್ ವರ್ಗೂ ಹಾಕ್ಬೋದು ವೈಟ್. ಆರಾಮಾಗಿ ಹಾಕ್ಬೋದು. ನಮ್ಮ ಹತ್ರ ಅಶೋಕ್ ಲೈಲ್ಯಾಂಡ್ಗಳು ಸುರಿಮಳೆನೆ ಇದೆ ಸರ್, 1, 2, 3 ಗಾಡಿ ನೋಡಬಹುದು. ಇನ್ನೊಂದು ಗಾಡಿಗಳೆಲ್ಲ ಎಲ್ಲ ಹೊಸ ಹೊಸ ಗಾಡಿಗಳು ಸರ್. ಸರ್ ಇನ್ನೊಂದ್ಸರಿ ಪ್ರೈಸ್ ಹೇಳ್ಬಿಡಿ ಸರ್. ಸರ್ ಇದ್ರದ್ದು ಪ್ರೈಸ್ ಬಂದು 620,000 ಆಗುತ್ತೆ. ಹೌದಾ ಸರ್? ಸರ್ ಬಂದ್ರೆ ಕಡಿಮೆ ಆಗುತ್ತೆ? ಕಡಿಮೆ ಆಗುತ್ತೆ ಸರ್, ಕಡಿಮೆ ಆಗುತ್ತೆ. ಕಡಿಮೆ ಅಂತಂದ್ರೆ ನಾವು ತೀರಾ ಜಾಸ್ತಿ ಕಡಿಮೆ ಮಾಡಕ್ ಹೋಗಲ್ಲ, ಹೇಳ್ಬಿಡ್ತೀವಿ. ನಮ್ಮ ಹತ್ರ ಏನಿದ್ರು 5-10,000 ನೆಗೋಷಿಯಬಲ್ ಇರ್ತದೆ. ಸರಿ ಸರ್. ಗಾಡಿಗಳು ನಿಮ್ಗೆ ಅಷ್ಟೇ ಚೆನ್ನಾಗಿರೋ ಗಾಡಿಗಳು ಕೊಡ್ತೀನಿ ಸರ್. ನಾನು ಸೀಟ್ ಕವರ್ ಕೂಡ ಅರ್ದಿಲ್ಲ ಈ ಗಾಡಿದು, ಸೀಟ್ ಕವರ್ ಕೂಡ ತೆಗ್ದಿಲ್ಲ ನೋಡಿ ಹೆಂಗಿದೆ. 23 ಮಾಡೆಲ್ ಇದು. ಓಕೆ ಸರ್, ಸೀಟ್ ಕವರ್ ಕೂಡ ತೆಗ್ದಿಲ್ಲ. ಶೋರೂಮ್ ಕಂಡೀಷನ್ ಇದೆ ಸರ್ ಗಾಡಿ? ಹೌದು, ಶೋರೂಮ್ ಕಂಡೀಷನ್ ಇದೆ. ಇದು 4 ಬೋಲ್ಟ್ ದೋಸ್ತ್ ಇದು. ಓಕೆ, 4 ಬೋಲ್ಟ್ ದೋಸ್ತ್ ಅಲ್ಲಿ ಸ್ಟ್ರಾಂಗ್ ಅಂತ, ಟೈರ್ ಕೂಡ ಒಳ್ಳೆ ರನ್ನಿಂಗ್ ಕಂಡೀಷನ್ ಇದಾವೆ. ಬರೀ 30,000 ಕಿಲೋಮೀಟರ್ ಓಡಿದೆ ಅಷ್ಟೇ ಗಾಡಿ ಇದು. ಸರ್ ಹಾಗಾದ್ರೆ ಜಾಸ್ತಿ ಓಡಿಸಿಲ್ಲ ಅವ್ರ ಗಾಡಿನ? ಗಾಡಿ ಜಾಸ್ತಿ ಓಡಿಸಿಲ್ಲ ಸರ್, ಬರೀ 30,000 ಕಿಲೋಮೀಟರ್ ಓಡಿದೆ ಗಾಡಿ. ಸರ್ ಸೀಟ್ ಕವರ್ ಹರಿದಿಲ್ಲ ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ ಸರ್ ನಮ್ಗೆ? ಶೋರೂಮ್ ಮೇಂಟೆನೆನ್ಸ್ ಅಲ್ಲಿ ಇದೆ ಸರ್ ಗಾಡಿ ಇದು. ಇದ್ರದ್ದು ಪ್ರೈಸ್ ಬಂದು ನಿಮ್ಗೆ 680,000 ಆಗುತ್ತೆ ಸರ್. 680,000? 680,000 ಆಗುತ್ತೆ. ಓಕೆ ಸರ್. ಸರ್ ಈ ಗಾಡಿ ನೋಡ್ತಾ ಇರ್ಬೋದು ನೀವು, ಬುಲೆರೋ ಪಿಕಪ್ 21 ಮಾಡೆಲ್ ಗಾಡಿ ಇದು. ಹೊಸ ಟೈರ್ ಹಾಕಿದೀವಿ ಸರ್, ಎರಡು ಮುಂದೆ ಫ್ರಂಟ್ ಹೊಸ ಟೈರ್ ಇರುತ್ತೆ. 21 ಮಾಡೆಲ್ ಗಾಡಿ ಇದು. ಓಕೆ ಸರ್. ಸರ್ ನಿಮ್ಗೆ 1.7 ಬುಲೆರೋ ಪಿಕಪ್ ಏನ್ ಹುಡುಕ್ತಾ ಇರ್ತಾರೋ, 1.7 ಗಾಡಿ ಇದು. ಸರಿ ಸರ್. ಈ ಗಾಡಿ ನಿಮ್ಗೆ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ, 600,000 ಸಿಕ್ಬಿಡುತ್ತೆ ಸರ್. ಜಿನ್ಯನ್ ಗಾಡಿ? ಹೌದು ಸರ್. ಇದ್ರಲ್ಲೂ ಪವರ್ ಸ್ಟೇರಿಂಗ್ ಎಲ್ಲ ಬರ್ತದೆ ಸರ್, ಒಳ್ಳೆ ಹೆವಿ ಲೋಡ್ ಹಾಕಕ್ಕಂತಾನೆ ಮಾಡಿರೋ ಗಾಡಿ ಇದು. ಸರ್ ಇದ್ರ ಕೆಪಾಸಿಟಿ ಎಷ್ಟು ಇರ್ಬೋದು ಸರ್ ಇದು? ಸರ್ ಇದ್ರದ್ದು ಕೆಪಾಸಿಟಿ 1.7 ಅಂದ್ರೆ 1700 kg ಹಾಕ್ಬೇಕು ಅಂತಾರೆ ಸರ್. ಬಟ್ ಈ ಗಾಡಿ ಕಂಡೀಷನ್ ನೋಡಿ ನೀವು ಹೆಂಗಿರುತ್ತೆ ಅಂತೇಳಿ, ಇದ್ರಲ್ಲಿ ಆರಾಮಾಗಿ 3-4 ಟನ್ ವೈಟ್ ಹಾಕ್ಬಿಟ್ಟು ಹೊಡಿತಾರೆ ಸರ್. 4-4 ಟೈರ್ ಫ್ರಂಟ್ ಟೈರ್? 2 ಟೈರ್ ಫ್ರಂಟ್ ಹೊಸದ ಇರುತ್ತೆ. ಓಕೆ, ಅದು ಗಾಡಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಿಂದೆಗಡೆ ಓಡೋ ಟೈರ್ ಇದ್ರೆ 2 ಟೈರ್ ಮಾತ್ರ ನಾವು 100% ಹೊಸ ಟೈರ್ ಹಾಕೊಡ್ತೀವಿ. ಸರಿ ಸರ್. ಗಾಡಿ ಸೂಪರ್ ಕಂಡೀಷನ್ ಇರ್ತದೆ. ಓಕೆ, ನಿಮ್ಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಪ್ರೈಸ್ ಸರ್, ಇದು ಬರೀ 600,000 ಕೊಟ್ಬಿಡ್ತೀವಿ. 6 ಲಕ್ಷ ಕೊಡ್ತೀವಿ. ಮಾಡಲ್ ಹೇಳಿದ್ರೆ ಸರ್ ಇದು? ಸರ್ 21 ಮಾಡೆಲ್ ಗಾಡಿ, ಹೊಸ ಶೋರೂಮ್ ಅಲ್ಲಿ ತಗೋಬೇಕಂದ್ರೆ 21 ಮಾಡಲ್ ಬರೀ 600,000 ಅಂತ ಹೇಳ್ತಿದ್ದಾರೆ. ಸೊ ಹೊಸ ಗಾಡಿಗೂ ಇದಿರಲ್ಲ. ಸೊ ಯಾರೆಲ್ಲ ಕಡಿಮೆ ಬಜೆಟ್ ಅಲ್ಲಿ ನೋಡಿದ್ರೆ ಬೇಗ ಬಂದು ವಿಸಿಟ್ ಮಾಡಿ. ಸೊ ಕಡಿಮೆ ಪ್ರೈಸ್ ಅನ್ಬೋದು ನನಗೆ? 21 ಅಲ್ವಾ ಸರ್? ಹೌದು, 21 ಮಾಡೆಲ್ ಸರ್. ಇದು ಶೋರೂಮ್ ಅಲ್ಲಿ ತಗೋತೀನಿ ಅಂದ್ರೆ 10.5 ಲಕ್ಷ ಆಗುತ್ತೆ ಗಾಡಿ. ನಮ್ಮ ಹತ್ರ ಯೋಧ ಒಂದಿರಲ್ಲ, ನಿಮ್ಗೆ ನೋಡ್ತಾ ಇರ್ಬೋದು ಲೈನ್ ಆಗಿ 1, 2, 3, 4 ಇನ್ನೂ ಶೋರೂಮ್ ಅಲ್ಲಿ ನಮ್ ಗೋಡನ್ ಅಲ್ಲಿ ವರ್ಕ್ ಶಾಪ್ ಅಲ್ಲಿ ಇನ್ನೂ 6 ಗಾಡಿಗಳು ಇದಾವೆ ಯೋಧ. ನಮ್ಮ ಹತ್ರ ಗಾಡಿಗಳು ಬರ್ತಾ ಇರ್ತವೆ, ತಿಂಗಳು 30 ಗಾಡಿ ಯೋಧ ಸೇಲ್ ಆಗ್ತವೆ. ಹೌದಾ ಸರ್? ಬುಲೆರೋ ಪಿಕಪ್ ಅಂತ ಯಾರ್ಯಾರು ಬರ್ತಾರೋ ಎಲ್ಲ ನಮ್ಮ ಹತ್ರ ಯೋಧ ತಗೊಂಡು ಹೋಗ್ತಾರೆ. ಜಿನ್ಯನ್ ಕಂಡೀಷನ್ ಇರ್ತದೆ ಯೋಧ. ನೀವು ಬನ್ನಿ, ಗಾಡಿ ನೋಡಿ, ಮಾಡೆಲ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಒಂದು 20-30,000 ಡಿಫ್ರೆನ್ಸ್ ಇರ್ತವೆ. ಸರಿ ಸರ್. ಗಾಡಿ ಎಲ್ಲ 50,000 ಕಿಲೋಮೀಟರ್ ಒಳಗಡೆ ಓಡಿರುತ್ತೆ. ಜಿನ್ಯನ್ ಗಾಡಿ ಇದು, ಟೈರ್ ಸೈಜ್ ಕೂಡ ನಿಮ್ಗೆ ಬುಲೆರೋಗಿಂತ ಜಾಸ್ತಿ ಬರುತ್ತೆ. 16 ಸೈಜ್ ಟೈರ್ ಬರ್ತದೆ ಇದರಲ್ಲಿ. ಒಳ್ಳೆ ವೈಟ್ ಹಾಕ್ಬೋದು, ಪವರ್ ಶೇರಿಂಗ್ ಇರ್ತದೆ, ಕಾರ್ ಓಡಿಸ್ ಫೀಲ್ ಆಗುತ್ತೆ. ನಿಮ್ಗೆ ವೈಟ್ ಹಾಕಿರೋ ಫೀಲ್ ಆಗಲ್ಲ. ಸರಿ, ವೈಟ್ ಹಾಕಿದ್ರು ಮಸ್ತ್ ಆಗಿ ಹೋಗುತ್ತೆ ಗಾಡಿ. 21, 22 ಮಾಡೆಲ್, 23 ಮಾಡೆಲ್ ಗಾಡಿಗಳು ನಮ್ಮ ಹತ್ರ ಸಿಗುತ್ತೆ. 22 ಮಾಡೆಲ್ ಆದ್ರೆ ಒಂದ್ 40,000 ರೂಪಾಯಿ ಜಾಸ್ತಿ ಆಗುತ್ತೆ. 21 ಮಾಡೆಲ್ ನಿಮ್ಗೆ 6 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೆ. 22 ಮಾಡೆಲ್ ಗಾಡಿ ಆದ್ರೆ ನಿಮ್ಗೆ 6,40,000 22 ಮಾಡೆಲ್ ಗಾಡಿ ಇದು. ಇದ್ರಲ್ಲೂ ನೀವು ಬಾಡಿ ನೋಡ್ತಾ ಇರ್ಬೋದು, ಅರ್ಧ ಬಾಡಿ ಇದೆ ಇದ್ರಲ್ಲಿ. ಕಂಪ್ನಿ ಬಾಡಿಗಿಂತ ಎಕ್ಸ್ಟ್ರಾ ಬಾಡಿ ಕಟ್ಟಿದ್ರೆ, ಬಾಡಿ ಕಟ್ಟಿರೋದು, ಎಕ್ಸ್ಟ್ರಾ ಬಾಡಿ ಕಟ್ಟಿರೋದು ಬಾಡಿ ಅದು. ನೀವೇನಾದ್ರೂ ಅಡಿಕೆ ಈ ತರ ತೆಂಗು ಈ ತರ ಏನೇ ಒಂದು ಐಟಮ್ ಹೊಡೆಯೋದಕ್ಕೂ ನಿಮ್ಗೆ ಯೂಸ್ ಆಗುತ್ತೆ. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ನಿಮ್ಗೆ ಕಂಪಲ್ಸರಿ 2 ಟೈರ್ ಅಂತೂ ಹೊಸದ್ ಹಾಕೇ ಇರ್ತೀವಿ. ಟೈರ್ ಕಂಪಲ್ಸರಿ ಹೊಸದ್ ಹಾಕೇ ಇರ್ತೀವಿ ನಿಮ್ಗೆ. ನೀವು ನೋಡ್ತಾ ಇರ್ಬೋದು ಟೈರು ನೋಡಿ, ಬೇಕಾದ್ರೆ ಒರಿಜಿನಲ್ ಟೈರ್ ಹಾಕಿರೋದು, JK ಕಂಪ್ನಿದು.
ಸರ್ ಇದು ಪವರ್ ಸ್ಟೇರಿಂಗ್ ಬರುತ್ತಲ್ವಾ? ಹೌದೌದು, ಇದ್ರಲ್ಲೆಲ್ಲ ಪವರ್ ಸ್ಟೇರಿಂಗ್ ಬರುತ್ತೆ. ಹೆವಿ ಗಾಡಿಗಳು ಸರ್ ಇದು. ಓಕೆ ಸರ್. ಬುಲೆರೋ ಪಿಕಪ್ ಅಂತ ಯಾರ್ಯಾರು ಹುಡುಕ್ತಾ ಇರ್ತಾರಲ್ಲ ಈ ಗಾಡಿ ನೋಡಬಹುದು. ಗಾಡಿ ಬಗ್ಗೆ ಗೊತ್ತಿದೆ ಜನಗಳಿಗೆ 100% ಗೊತ್ತಿದೆ. ಹೌದೌದು, ಯೋಧ ಅಂತಂದ್ರೆ ಇವಾಗ ತುಂಬಾ ಫೇಮಸ್ ಸರ್. ಮತ್ತೆ ತಿಂಗಳು 30 ಗಾಡಿ ಯೋಧ ಸೇಲ್ ಆಗ್ತಾ ಇದೆ. ಹೌದಾ ಸರ್? ಸರ್ ಇದ್ರದ್ದು ಇನ್ನೊಂದು ಸರ್ ಪ್ರೈಸ್ ಹೇಳಿ ಸರ್. ಸರ್ ಇದು 640,000 ಆಗುತ್ತೆ. 22 ಮಾಡೆಲ್ ಗಾಡಿ ಇದು. ಸೊ 600,000 ಅಂತ ಹೇಳಿದ್ರಿ. 21 ಮಾಡೆಲ್ ಬಾಡಿ ಇದೆ ಸರ್, ಅದರಲ್ಲಿ ಕಂಪನಿ ಬಾಡಿ ಇದೆ. ಅದು ಕಂಪನಿ ಬಾಡಿ ಇದೆ. ಹೌದು, ಅದರಿಂದ ಸೊ ಇದು 600,000 ಅಂತ ಹೇಳಿದ್ರು. ಸೊ ಅದು ಕಂಪ್ನಿ ಬಾಡಿ, ಇದು ಬಾಡಿ ಎಕ್ಸ್ಟ್ರಾ ಕಟ್ಸಿದ್ದಾರೆ. ಸೊ ಇದು 600,000 40,000 ಅಲ್ವಾ ಸರ್ ಇದು? ಹೌದು, 640,000 ಆಗುತ್ತೆ. ಇದರಲ್ಲಿ ಎಕ್ಸ್ಟ್ರಾ ಬಾಡಿ ಇದೆ. ಇನ್ನೊಂದ್ ಗಾಡಿ ನೋಡ್ತಾ ಇರ್ಬೋದು ನೀವು, 21 ಮಾಡೆಲ್ ಗಾಡಿ ಇದು. ಇದರಲ್ಲಿ ಕಂಪ್ನಿ ಬಾಡಿ ಬರುತ್ತೆ. ಈ ಗಾಡಿನ 600,000 ಕೊಡ್ತೀವಿ. ಫ್ರಂಟ್ ಎರಡು ಹೊಸ ಗಾಡಿ. 600,000 ಸರ್ ಇದು? 600,000 21 ಮಾಡೆಲ್ ಗಾಡಿ. ಟಾಟಾ ಯೋಧ ನಿಮ್ಗೆ 1.7 ಬುಲೆರೋ ಏನ್ ಬರುತ್ತೋ ಅದೇ ತರ ಸೇಮ್ 1.7 ಟಾಟಾ ಪಿಕಪ್ ಇದು ಗಾಡಿ. ಓಕೆ ಸರ್. ಟಾಟಾ ಯೋಧದಲ್ಲೇ ನಮ್ಮ ಹತ್ರ ವೆರೈಟಿ ವೆರೈಟಿ ಗಾಡಿ ಇದೆ ಸರ್. ಇನ್ನೊಂದ್ ಗಾಡಿ ನೀವು ನೋಡ್ತಾ ಇರ್ಬೋದು, 22 ಮಾಡೆಲ್ ಗಾಡಿ ಇದು. ಹೆವಿ ಬಾಡಿ ಬರುತ್ತೆ ಸರ್ ಗಾಡಿ ಇದು. 6.5 ಲಕ್ಷ ಬಾಡಿ ಜಾಸ್ತಿ ಇದೆ. ಹೆವಿ ಬಾಡಿ ಬರುತ್ತೆ ಇದು. ಆ ಗಾಡಿ ನೋಡ್ತಾ ಇರ್ಬೋದು ನೀವು, ಯೋಧ 1.7 ದೊಡ್ಡ ಬಾಡಿ ಇದೆ. ಬರೀ 6.5 ಲಕ್ಷ ಕೊಟ್ಬಿಡ್ತೀವಿ, ತುಂಬಾ ಹೆವಿ ಬಾಡಿ ಅದು ಸರ್. ಬರೀ 6.5 ಲಕ್ಷ ಸರ್ ಇದು? ಬರೀ 6.5 ಲಕ್ಷ ಕೊಟ್ಬಿಡ್ತೀವಿ, ತುಂಬಾ ಹೆವಿ ಬಾಡಿ. ಸೊ ನೀವು ತಗೊಂಡೋಗಿ ಬಾಡಿ ಕಟ್ಸೋ ಅವಶ್ಯಕತೆ ಇಲ್ಲ. ಬಾಡಿ ಇರೋ ಗಾಡಿ ಬರೀ 6 ಲಕ್ಷ ಅಂತ ಹೇಳ್ತಿದ್ರೆ. ಸೊ ಬರಿ ಈ ಗಾಡಿ ಬಂದು ನಿಮ್ಗೆ 6.5 ಲಕ್ಷ ಆಗುತ್ತೆ. ಈ ಗಾಡಿ ಬಂದು 6 ಲಕ್ಷ ಆಗುತ್ತೆ. ಇದು ಕಂಪ್ನಿ ಬಾಡಿ ಇರುತ್ತೆ. ಸರಿ ಸರ್. ಇದ್ರಲ್ಲಿ ಹೆವಿ ಬಾಡಿ ಸಿಗುತ್ತೆ ನಿಮ್ಗೆ, ಅದರಿಂದ 50,000 ರೂಪಾಯಿ ರೇಟ್ ಜಾಸ್ತಿ. ಫ್ರಂಟ್ ಅಲ್ಲಿ ಮೇಲೆ ಒಂದು ಕ್ಯಾರಿಯರ್ ಕೂಡ ಕ್ಯಾರಿಯರ್ ಇದೆ. 22 ಮಾಡೆಲ್ ಗಾಡಿ ಇದು. 22 ಸರ್ ಇದು? 22 ಮಾಡೆಲ್ ಗಾಡಿ. ಸೊ 22 ಮಾಡೆಲ್ ನೋಡಿದ್ದು 6.5 ಲಕ್ಷ ಸರ್? 6.5 ಲಕ್ಷ ಮಾಡ್ಕೊಡ್ತೀವಿ. ಓಕೆ ಸರ್. ಅಶೋಕ್ ಲೇಲ್ಯಾಂಡ್ ಅಲ್ಲಿ. ಸರಿ ಸರ್. ಡೀಸೆಲ್ ಗಾಡಿಗೂ ಇದಕ್ಕೂ ಏನ್ ವ್ಯತ್ಯಾಸ ಅಂದ್ರೆ, ಇದು ಒಳ್ಳೆ ಮೈಲೇಜ್ ಬರುತ್ತೆ. 2 ಟ್ಯಾಂಕ್ ಇರುತ್ತೆ ಇದರಲ್ಲಿ. 2 ಟ್ಯಾಂಕ್ ಫಿಲ್ ಮಾಡ್ಕೊಂಡು ಆರಾಮಾಗಿ ನೀವು 250 ಕಿಲೋಮೀಟರ್ ಬರುತ್ತೆ ಸರ್. ಓನರ್ ಸಿಂಗಲ್ ಓನರ್ ಗಾಡಿ ಇದು. 50,000 ಕಿಲೋಮೀಟರ್ ಒಳಗಡೆ ಓಡಿರುತ್ತೆ ಗಾಡಿ. ಓಕೆ ಸರ್. ಇದ್ರದ್ದು ಪ್ರೈಸ್ ಬಂದು 5 ಲಕ್ಷ ಹೇಳ್ತೀವಿ. ಸರಿ ಸರ್. ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಸ್ಪೆಷಲಿ ಒಳ್ಳೆ ಪ್ರೈಸ್ ಕೊಡ್ತೀವಿ ಹೇಳಿ ಸರ್. 4,70,000 ಮಾಡ್ಕೊಡ್ತೀವಿ ಸರ್. 4,70,000 ಸರ್. ಇದ್ರ ಲೋನ್ ಎಷ್ಟು ಆಗ್ಬೋದು ಸರ್ ಇದ್ರದ್ದು? ಸರ್ ಈ ಗಾಡಿ ಲೋನ್ ನಿಮ್ಗೆ ನನ್ನ ಪ್ರಕಾರ ಒಂದು 3.5-4 ಲಕ್ಷ ವರ್ಗೂ ಆಗುತ್ತೆ. ಲೋನ್ ಆಗುತ್ತೆ. ಕಸ್ಟಮರ್ ಜಿನಿಯನ್ ಇರಬೇಕು. ಓಕೆ. ಕಸ್ಟಮರ್ ಜಿನಿಯನ್ ಇದ್ರೆ ಅಷ್ಟು ಲೋನ್ ಆಗುತ್ತೆ ಸರ್. ಸರಿ ಸರ್. ಅವ್ರ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಒಳ ಹೋಗುತ್ತಲ್ವಾ ಸರ್? ಹೌದೌದು. ಅವ್ರು ಹೆಂಗೆ ಕಸ್ಟಮರ್ ಸಿವಿಲ್ ಸ್ಕೋರ್ ಹೆಂಗ್ ಮೇಂಟೈನ್ ಮಾಡಿದ್ದಾರೆ ಅದ್ರ ಮೇಲೆ ಹೋಗುತ್ತೆ. ಮುಂಚೆ ಲೋನ್ ತಗೊಂಡಿದಾರ ಅದ್ರ ಮೇಲೆ ಹೋಗ್ತಾರೆ. ಒಂದ್ ಸಣ್ಣ ಪುಟ್ಟ ಏನಾದ್ರೂ ಇದ್ರು ನಾವ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್. ಎಲ್ಲೋ ಬೋರ್ಡ್ ಕಮ್ಮಿ ಪ್ರೈಸ್ ಅಲ್ಲಿ ಕಾರ್ ಬೇಕು ಅನ್ನೋರ್ಗೆ ಎಕ್ಸೆಂಟ್ ಕಾರ್ ಸರ್. ಎಲ್ಲೋ ಬೋರ್ಡ್ ಸರ್? ಎಲ್ಲೋ ಬೋರ್ಡ್ ಅಂದ್ರೆ ಮಹಾ ಸರ್, ಸೂಪರ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಸರ್ ಗಾಡಿ. ಮ್ಯಾಗ್ವೀಲ್ ಇದೆ ಅಲ್ವಾ ಸರ್ ಇದಕ್ಕೆ? ಸರ್ ಇದು ಟಾಪ್ ಎಂಡ್ ಮಾಡೆಲ್ ಗಾಡಿ ಸರ್. ಇದು ಟಾಪ್ ಎಂಡ್ ಸರ್? ಇದು ಟಾಪ್ ಎಂಡ್ ಮಾಡೆಲ್ ಗಾಡಿ ಇದು. 2018 ಮಾಡೆಲ್ ಸಿಂಗಲ್ ಓನರ್ ಕಾರ್ ಆಗಿರುತ್ತೆ. ಕೆಎನ್ ನಂಬರ್ ನೀವು ನೋಡ್ತಾ ಇರ್ಬೋದು. ಸರಿ ಸರ್. ಈ ಗಾಡಿ ನಿಮ್ಗೆ ತುಂಬಾ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಸರ್ ನಾವು. ಸರ್ ಆ ಪ್ರೈಸ್ ಹೇಳ್ಬಿಡಿ ಸರ್, ಎಷ್ಟಂತ? ಸರ್ 4 ಲಕ್ಷ ಹೇಳ್ತೀವಿ. ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ 3,60,000ಕ್ಕೆ ಈ ಗಾಡಿನ ಕೊಡ್ತೀವಿ. ಸೂಪರ್ ಕಂಡೀಷನ್ ಅಲ್ಲಿ ಇದೆ. ಟಾಪ್ ಎಂಡ್ ಮಾಡೆಲ್ ಗಾಡಿ. ಫುಲ್ಲಿ ಟಾಪ್ ಎಂಡ್ ಅಲ್ವಾ ಸರ್? ಫುಲ್ಲಿ ಟಾಪ್ ಎಂಡ್. ಸ್ಟೇರಿಂಗ್ ಅಲ್ಲಿ ನಿಮ್ಗೆ ವಾಲ್ಯೂಮ್ ಕಂಟ್ರೋಲ್ ಎಲ್ಲ ಬರ್ತದೆ ಇದ್ರಲ್ಲಿ. ಸ್ಟೇರಿಂಗ್ ಮೋಡ್ ಕಂಟ್ರೋಲ್ ಎಲ್ಲ? ಸ್ಟೇರಿಂಗ್ ಮೋಡ್ ಕಂಟ್ರೋಲ್ ಎಲ್ಲ ಇದೆ ಸರ್ ಈ ಗಾಡಿ. ಸರ್ ಓಕೆ. ಗಾಡಿ ಬಹಳ ಕಂಡೀಷನ್ ಅಲ್ಲಿ ಇದೆ ಸರ್. ಸೊ ಮಾಡೆಲ್ ಎಷ್ಟು ಸರ್ ಇದು? 2018 ಮಾಡೆಲ್ ಸರ್. 18 ಮಾಡೆಲ್ ಏಕ ಮಾಲೀಕರ ಗಾಡಿ ಇದಾಗಿರುತ್ತೆ. ಸಿಂಗಲ್ ಓನರ್? ಸಿಂಗಲ್ ಓನರ್ ಗಾಡಿ. ಸರ್ ಇದು ಪ್ರೈಸ್ ಎಷ್ಟು ಹೇಳಿದ್ರಲ್ವಾ ಸರ್? 3,60,000 ಕೊಡ್ತೀವಿ ಸರ್ ನಿಮ್ ಚಾನೆಲ್ ಕಡೆಯಿಂದ ಬಂದ ಸರ್. ಲೋನ್ ಎಷ್ಟು ಆಗ್ಬೋದು ಸರ್ ಇದ್ರದ್ದು? ಸರ್ ಇದಕ್ಕೆ ಹತ್ತತ್ರ ನಿಮ್ಗೊಂದು 3 ಲಕ್ಷ ಲೋನೇ ಆಗ್ಬೋದು ಸರ್. ಜಿನಿಯರ್ ಲಕ್ಷ ಲೋನ್ ಆಗುತ್ತೆ ಸರ್? ಕಸ್ಟಮರ್ ಜಿನಿಯನ್ ಇದ್ರೆ 3 ಲಕ್ಷ ಲೋನ್ ಆಗುತ್ತೆ ಸರ್. ಇಲ್ಲ ಅಂದ್ರೆ 2.5 ಲಕ್ಷ ಅಂತೂ ಕನ್ಫರ್ಮ್ ಆಗಿ ಲೋನ್ ಆಗುತ್ತೆ. ಸರಿ ಸರ್. ಸರ್ ನೆಕ್ಸ್ಟ್? ನೆಕ್ಸ್ಟ್ ನೋಡಿ ಸರ್, ನಮ್ಮ ಹತ್ರ ಇಂಟ್ರಾ V30 ಇದೆ. ಓಕೆ ಸರ್. ಈ ಗಾಡಿನ ತುಂಬಾ ಜನ ಹುಡುಕ್ತಾ ಇದಾರೆ. ಹೌದು ಸರ್. 21 ಮಾಡೆಲ್ ಗಾಡಿ ಇದು. ಬಾಡಿ ಎಲ್ಲ ನೋಡ್ತಾ ಇರ್ಬೋದು. ಫುಲ್ ಬಾಡಿ ಇದೆ ಸರ್ ಇದು. ಶೋರೂಮ್ ಟೇಸ್ಟ್ ಅಲ್ಲಿ ಇದೆ ಸರ್ ಗಾಡಿ. ಸರಿ ಸರ್. 4x4 ಹೊಸ ಟೈರ್ ಇದೆ. ಓಕೆ ಸರ್. ಟೈರ್ ಎಲ್ಲ ಚೆನ್ನಾಗಿದೆ ಸರ್. ಟೈರ್ 4x4 ಹೊಸ ಟೈರ್ ಇದೆ ಸರ್. ಓಕೆ. ಇಂಟ್ರಾ V30 ಸರ್ ಇದ್ರ ಮಾಡೆಲ್. ಸರಿ ಸರ್. ಒಳ್ಳೆ ಮೈಲೇಜ್ ಬರುತ್ತೆ. ಸಿಂಗಲ್ ಓನರ್ ಗಾಡಿ ಇದು. ಸಿಂಗಲ್ ಓನರ್ ಸರ್ ಇದು? ಬರೀ 24,000 ಓಡಿದೆ ಸರ್ ಗಾಡಿ. ಓಕೆ ಸರ್. ಸರ್ ಇಂಟೀರಿಯರ್ ಹೇಳಿ ಸರ್ ಇದು. ಇಂಟೀರಿಯರ್ ಎಲ್ಲ ನೀಟ್ ಅಂಡ್ ಕ್ಲೀನ್ ಆಗಿದೆ ನೋಡಿ ಸರ್. ಸರ್ ಶೋರೂಮ್ ಕಂಡೀಷನ್ ಇದೆ ಸರ್? ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಸರ್. ಓಕೆ ಸರ್. 5,80,000 ಕೊಟ್ಬಿಡ್ತೀವಿ ಸರ್ ಗಾಡಿ ಇದು. ಬೆಸ್ಟ್ ಪ್ರೈಸ್ ಸರ್ ಇದು. ಕರ್ನಾಟಕದಲ್ಲೇ ಎಲ್ಲೂ ಸಿಗಲ್ಲ. ಚಾಲೆಂಜಿಂಗ್ ಪ್ರೈಸ್. 5,80,000 ಕೊಡ್ತೀವಿ ಸರ್. 5,80,000 ಕೊಡ್ತೀವಿ ಸರ್. ಸರ್ ಬಂದ್ರೆ ಇನ್ನೂ ಕಡಿಮೆ ಆಗ್ಬೋದಾ ಸರ್? ಒಂದು 5-10,000 ಹೆಚ್ಚು ಕಮ್ಮಿ ಆಗ್ಬೋದು ಸರ್. ಕಡಿಮೆ ಆಗುತ್ತೆ ಸರ್. ಸರ್ ಯಾಕಂದ್ರೆ ಶೋರೂಮ್ ಕಂಡೀಷನ್ ಇದೆ. ಹೌದೌದು, ಗಾಡಿ ಶೋರೂಮ್ ಕಂಡೀಷನ್ ಇದೆ ಸರ್. ಸರ್ ಇದಕ್ಕೆ ಲೋನ್ ಎಷ್ಟು ಆಗ್ಬೋದು ಸರ್ ಈ ಗಾಡಿಗೆ? ಸರ್ ಇದಕ್ಕೆ ಒಂದು 4 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್. 4 ಲಕ್ಷವರೆಗೂ ಒಂದು ಲೋನ್? 100% 4 ಕೋಟಿ. ಯಾರ ಗಾಡಿಗಳು ನೋಡ್ತಾ ಇದ್ರೆ ನೋಡಿ, ಅದು ಬಾಡಿನ ಕಂಪ್ಲೀಟ್ ಆಗಿ ಕಟ್ಟಿದ್ದಾರೆ. ಹೋಗಿ ಬಾಡಿನ ಕಟ್ಟಬೇಕು, ಯಾವ ತರ ಇದಿಲ್ಲ. ಶೋರೂಮ್ ಟೆಸ್ಟ್ ಇದೆ ಸರ್ ಗಾಡಿ. ಶೋರೂಮ್ ಟೆಸ್ಟ್ ಅಲ್ಲಿ ಗಾಡಿ. ಹೌದು. ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾರೆ. ಹಾಗೇನೆ ಸರ್ ಲೋನ್ ಇನ್ನೊಂದು ಸರ್ ಹೇಳ್ಬಿಡಿ ಸರ್, ಲೋನ್ ಎಷ್ಟು ಆಗುತ್ತೆ ಸರ್? 4 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್. 4 ಲಕ್ಷವರೆಗೂ ಲೋನ್ ಆಗುತ್ತೆ. ಕಸ್ಟಮರ್ ಜಿನಿಯನ್ ಆಗ್ಬೇಕು. ಸರಿ ಸರ್. ಓಕೆ ಸರ್. ಇವಾಗ ನಿಮ್ಮ ಶೋರೂಮ್ ಅಲ್ಲಿ
ನಮ್ಮ ವ್ಯೂವರ್ಸ್ ಗಳಿಗೆ ದೊಡ್ಡ ಗಾಡಿ ಬೇಕಂತಂದ್ರೆ ನಿಮ್ಮ ಹತ್ರ ಗಾಡಿ ಇದೆ ಸರ್? ದೊಡ್ಡ ಗಾಡಿ ಸರ್, ನಮ್ ಕಾರ್ ಎಕ್ಸ್ಪರ್ಟ್ ಅಲ್ಲಿ ಎಲ್ಲಾ ತರ ಗಾಡಿ ಸಿಗುತ್ತೆ ಸರ್. ನಿಮ್ ವ್ಯೂವರ್ಸ್ ಗೆ ದೊಡ್ಡ ಗಾಡಿ ಬೇಕು ಅಂದ್ರೆ ಬನ್ನಿ ತೋರಿಸ್ತೀನಿ ನೋಡಿ. 21 ಮಾಡೆಲ್ ಗಾಡಿ ಸರ್ ಇದು. ಹಾ ಸರ್, ಅಲ್ಟ್ರಾ T16 ಅಂತ ಮಾಡೆಲ್ ಇದು, ಒಳ್ಳೆ ಗಾಡಿ ಸರ್, ಜಿನ್ಯನ್ ಗಾಡಿ. ಓಕೆ, ಶೋರೂಮ್ ಟೆಸ್ಟ್ ಅಲ್ಲಿ ಗಾಡಿ ಇರುತ್ತೆ ಇದು ನಿಮ್ಗೆ. ಸರಿ ಸರ್, ಇದು ಓನರ್ ಹೇಳಿದ್ರೆ ಸರ್? ಇದು ಸರ್ ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಗಾಡಿ ಇದು. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು ಗಾಡಿ? ಸರ್ ಇದು 1,00,000 ಚಿಲ್ಲರೆ ಕಿಲೋಮೀಟರ್ ಓಡಿದೆ ಗಾಡಿ ಇದು. ಓಕೆ ಸರ್, ಗಾಡಿ ಮಾತ್ರ ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಸರ್. ಸರ್ ಮಾಡಲ್ ಸರ್, ಇದು ಮಾಡಲ್ 21 ಮಾಡಲ್. ಓಕೆ ಸರ್, ಟಾಟಾ ಅಲ್ಟ್ರಾ. ಓಕೆ ಸರ್, T16 ಅಂತ. ಸರಿ ಸರ್. ಸರ್ ಟೈರ್ ಕಂಡೀಷನ್ ಹೆಂಗಿದೆ ಸರ್? ಸರ್ ಹೊಸ ಟೈರ್ ಸರ್, 6x6 ಹೊಸ ಟೈರ್. ನೀವು ತಗೊಂಡ್ ಡೈರೆಕ್ಟ್ ದುಡಿಯಕ್ಕೆ ಹೋಗ್ಬೇಕು, 6x6 ಹೊಸ ಟೈರ್ ಇದೆ ಸರ್. ಇದು ಕೆಪಾಸಿಟಿ ಸರ್, ಲೋಡಿಂಗ್ ಕೆಪಾಸಿಟಿ ಸರ್? ಲೋಡಿಂಗ್ ಕೆಪಾಸಿಟಿ ನಿಮ್ಗೆ 10 ಟನ್ ಕೊಡ್ತಾರೆ ಸರ್. ಹಾ ಸರ್, ನೀವು ಇದ್ರಲ್ಲಿ 13-14 ಟನ್ ವರ್ಗೂ ಹಾಕ್ಬೋದು. ಒಳ್ಳೆ ಜಿನ್ಯನ್ ಗಾಡಿ, ಬಾಡಿನೂ ನೋಡ್ತಾ ಇರ್ಬೋದು, 20 ಫೀಟ್ ಬಾಡಿ ಬರುತ್ತೆ ನಿಮ್ಗೆ. 20 ಫೀಟ್ ಇದೆ ಬಾಡಿ, ಒಳಗಡೆ ಬಾಡಿನೂ ತೋರಿಸಿದೆ ಜನಗಳಿಗೆ ನೋಡೋರ್ಗೆ. ಸರಿ ಸರ್, ಓಕೆ. ಗಾಡಿ ಇಂಟೀರಿಯರ್ ತೋರಿಸಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಸರಿ ಸರ್, ಒಳಗಡೆ ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ. ಶೋರೂಮ್ ಇಂದ ಏನ್ ಬರುತ್ತೋ ಆಗಿದೆ ನೋಡಿ. ಇಂಟೀರಿಯರ್ ಎಲ್ಲ ನೀಟ್ ಅಂಡ್ ಕ್ಲೀನ್ ಆಗಿದೆ. ಸರಿ ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು? ಸರ್ ಇದ್ರದ್ದು ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ ಸರ್, 16.5 ಲಕ್ಷ ಕೊಡ್ತೀವಿ ಸರ್ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ. ಫ್ರೆಶ್ ಇನ್ಶೂರೆನ್ಸ್ ಇದೆ ಸರ್, ಇದಕ್ಕೆ ಫ್ರೆಶ್ ಇನ್ಶೂರೆನ್ಸ್, ಫ್ರೆಶ್ ಇನ್ಶೂರೆನ್ಸ್ ಇದೆ, 16.5 ಲಕ್ಷ ಮಾಡ್ಕೊಡ್ತೀವಿ. ಓಕೆ ಸರ್, ಇದ್ರ ಲೋನ್ ಸರ್ ಇದ್ರದ್ದು? ಸರ್ ಲೋನ್ ಜಿನ್ಯನ್ ಕಸ್ಟಮರ್ ಆಗಿದ್ರೆ ಓಕೆ 12 ಲಕ್ಷದವರೆಗೂ ಲೋನ್ ಆಗುತ್ತೆ. 12 ಲಕ್ಷದವರೆಗೂ ಲೋನ್ ಆಗುತ್ತೆ ಸರ್. ಓಕೆ ಸರ್, ಸೊ ಬಂದ್ರೆ ಯಾವ್ದು ಫಿಕ್ಸ್ ರೇಟ್ ಎಲ್ಲ ಬಂದ್ರೆ ಕಡಿಮೆ ಆಗುತ್ತೆ ಸರ್? ಸರ್ ಬಂದ್ರೆ ನಿಮ್ಗೆ 10-20 ಸಾವಿರ ಕಮ್ಮಿ ಆಗುತ್ತೆ ಸರ್. ನಾವೇನ್ ಮಾಡ್ತೀವಿ ಅಂದ್ರೆ 1,00,000 ಹೇಳಿ ಕಮ್ಮಿ ಮಾಡಕ್ ಹೋಗಲ್ಲ. ಓಕೆ, ಕಮ್ಮಿ ರೇಟ್ ಹೇಳ್ತೀವಿ, ತಗೊಳ್ಳೋರ್ಗೂ ಅನುಕೂಲವಾಗಿರ್ತದೆ. ಸರಿ ಸರ್, ಓಕೆ.